उत्तिष्ठ नरशार्दूल कर्तव्यं दैवमार्गिकम् उत्तिष्ठोत्तिष्ठ गोविन्द उत्तिष्ठ गरुडध्वज उत्तिष्ठ कमलाकान्ता त्रैलोक्यं कौसल्या सुप्रजा रामपूर्वा सन्ध्या प्रवर्तते उत्तिष्ठ नरशार्दूल कर्तव्यं दैवमार्गिकम् उत्तिष्ठोत्तिष्ठ गोविन्द उत्तिष्ठ गरुडध्वज उत्तिष्ठ कमलाकान्ता त्रैलोक्यं ಮಾತೆ, ವಿನೂತೆ, ಭೂಮಾತೆ, ಅಂಬುಜಾಕ್ಷಿಯೇ, ಮಣ್ಣನ್ನೇ ಚಿನ್ನವೆಂದು ನಂಬಿರುವ ನನ್ನ ಪತಿ ಹಾಗೂ ಮೈದುನರ ಆರೋಗ್ಯವನ್ನ ಕಾಯುವ ಹೊಣೆ ನಿನ್ನನ್ನೇ ಸೇರಿದೆ ತಾಯಿ. ಪವಿತ್ರವಾದ ನೆಲವನ್ನ ಮರೆತು ಕುಲಕ್ಕಾಗಿ ಬಡಿದಾಡುವ ಈ ಜಗತ್ತಿನಲ್ಲಿ ದುಷ್ಟರನ್ನು ಸಂಹಾರ ಮಾಡುವುದಕ್ಕೆ ಅವತರಿಸಿದ್ದಾರಮ್ಮ. ನೀ ಬಂದು ನಮ್ಮನ್ನ ರಕ್ಷಿಸಮ್ಮ, ಈ ಮಣ್ಣಿನ ಮಕ್ಕಳನ್ನು ರಕ್ಷಿಸು. ನಿನಗೆ ಕೋಟಿ ಕೋಟಿ ಪ್ರಣಾಮಗಳು ತಾಯಿ.
ಏ ಲಕ್ಷ್ಮಿ, ಏನಿದೆಲ್ಲ ಪೂಜಾ ಸಂಭ್ರಮ ಅದ್ಭುತವಾಗಿದೆಯಲ್ಲ. ಹೌದು ಸ್ವಾಮಿ, ಮೂರುನಾಳ ಮಹಾಪುರುಷ ಅಖಂಡೇಶ್ವರ ಗಂಗಾಧರ ಸ್ವಾಮಿಯವರ ಕೃಪಾವಾಣಿಯಂತೆ ಆ ದೇವಿಯ ಪಾರಾಯಣ ಮಾಡುತ್ತಿದೆ. ತೆಗೆದುಕೊಳ್ಳಿ. ಎಂತಹ ಅಚಲವಾದ ಭಕ್ತಿ ಇದೆ ಲಕ್ಷ್ಮಿ ನಿನಗೆ. ಈ ನಿನ್ನ ಅಪೂರ್ವ ಭಕ್ತಿಯಿಂದಲೇ ಆ ಮಹಾಪುರುಷರ ಶಕ್ತಿ ಎಂದು ನಮ್ಮೆಲ್ಲರ ರಕ್ತದ ಕಣಕಣದಲ್ಲ ಅವರಸಿ ಮುಕ್ತಿ ಬೇಡುವ ಈ ಮುಕುಟಕ್ಕೆ ಆ ಕಟೀಲು ಪರಮೇಶ್ವರಿಯಾದ ನವಶಕ್ತಿ ಮಾತೆ ಪ್ರಸನ್ನಳಾಗಿ ನಮ್ಮ ವಂಶಕ್ಕೆ ಚಿನ್ನದ ಬೆಳೆ ಬೆಳೆಯಲು ಆ ಮೊಳೆ ರಾಯರನ್ನೇ ಕಳುಹಿಸಿ ಈ ಮಣ್ಣಲ್ಲಿ ಚಿನ್ನ ಬೆಳೆದು ರೈತನ ಉಸಿರೇ ನಾಡಿನ ಉಸಿರೆಂದು ಹರಸಿ ಮಣ್ಣಿನ ಮಕ್ಕಳ ಕೀರ್ತಿ ಶಾಶ್ವತ ಉಳಿಯಲಿ ನಿನ್ನ ಪೂಜಾ ಫಲದಿಂದ. ಸ್ವಾಮಿ, ಎಂತಹ ವಾಗ್ದಾನವಿದೆ ಈ ನಿಮ್ಮ ಆಶೀರ್ವಾದದಲ್ಲಿ. ನಿಜ ಸ್ವಾಮಿ, ನಿಮ್ಮ ಮಾತು 100% ಸತ್ಯ. ಹೌದು ಲಕ್ಷ್ಮಿ, ಮಹಾಭಾರತದಲ್ಲಿ ಹೆಣ್ಣು ಮಣ್ಣಿಗಾಗಿ ಕುರುಕ್ಷೇತ್ರವಾದರು ಪಾಂಡವರ ಧರ್ಮ ಭಕ್ತಿಗೆ ಶ್ರೀಕೃಷ್ಣ ಪರಮಾತ್ಮ ಅಕ್ಷಯ ಪಾತ್ರೆ ನೀಡಿದಂತೆ ಇಂದು ನಿನ್ನ ಪೂಜೆ ನನಗೆ ಪವಾಡವೇ ಸರಿ. ಅಂದ್ರೆ ನಿಮ್ಮ ಮಾತಿನಲ್ಲಿ ಈ ಪ್ರಶಸ್ತಿಯ ಅರ್ಥವಿದೆ ಅನಿಸುತ್ತೆ ನನಗೆ. ಭೂತಾಯಿಯ ಅಗಾಧ ಶಕ್ತಿಯಿಂದ ಬೆಳೆದು ಬಂದ ಕಬ್ಬು ಸೂರ್ಯಪಾನ 3 ವರ್ಷ ಮಳೆ ಹೋಗಿ ಬರದ ಕರಾಳ ಛಾಯೆ ಬೀಸಿದರು. ಈ ಸಲ ಉತ್ತಮ ಬೆಳೆ ಬಂದು ನನ್ನನ್ನು ಕರ್ನಾಟಕದ ಇತಿಹಾಸದಲ್ಲೇ ಗುರುತಿಸಿದಳು. ಅಂದ್ರೆ ಕೃಷಿ ಕ್ಷೇತ್ರದಲ್ಲಿ ಉತ್ತಮ ಸಾಧನೆ ಮಾಡಿದ್ದಕ್ಕಾಗಿ ಕರ್ನಾಟಕ ಸರ್ಕಾರ ನನಗೆ ಈ ವರ್ಷ ಉತ್ತಮ ಪ್ರಗತಿಪರ ರೈತನೆಂದು ಪ್ರಶಸ್ತಿ ನೀಡಿ ಗೌರವಿಸಿತು. ಅದು ಈ ನಿನ್ನ ಪೂಜೆ ಫಲದಿಂದ. ಹೌದೇ, ತುಂಬಾ ಸಂತೋಷ ಸ್ವಾಮಿ, ತುಂಬಾ ಸಂತೋಷ. ರೈತನೇ ರಾಷ್ಟ್ರದ ಸಂಪತ್ತು ಎಂಬ ಈ ಮಣ್ಣಿನ ಮಕ್ಕಳನ್ನ ಗುರುತಿಸಿದ್ರಲ್ಲ ಈ ಕರ್ನಾಟಕದಲ್ಲಿ. ಈ ರೈತರ ಮಕ್ಕಳು ಅಂದ್ರೆ ಈ ಮಣ್ಣಿನ ಮಕ್ಕಳನ್ನ ಹೆಸರು ಅಜರಾಮರವಾಗಿ ಉಳಿಯುತ್ತಲ್ಲ ಈ ಕರ್ನಾಟಕದಲ್ಲಿ. ತುಂಬಾ ಸಂತೋಷ. ನಿಮ್ಮಂಥವರ ಸತಿಯಾಗಿ ಬಂದ ನಾನೆಂಥ ಭಾಗ್ಯಶಾಲಿ. ಇದರಲ್ಲಿಯೂ ನಿನ್ನ ಶ್ರಮವಿದೆ ಲಕ್ಷ್ಮಿ. ಅರ್ಧಾಂಗಿ ಎಂಬ ಈಶ್ವರಿ ಶಕ್ತಿಯಿಂದ ಕೋಪ ತಾಪವನ್ನು ಅಳಿಸಿ ಕಾರ್ಯೇಸು ಮಂತ್ರಿ, ಕರುಣೇಸು ದಾಸಿ, ರೂಪೇಸು ಮಾತಾ, ಭೋಜೇಸು ಲಕ್ಷ್ಮಿ, ಸಹನ, ಸುರಂಬ, ಕ್ಷಮೆಯ ದರಿದ್ರೆ ಎಂಬ 6 ಗುಣಗಳನ್ನು ಹೊಂದಿ ನೀ ನನಗೆ ಸತಿಯಾಗಿ ನನ್ನ ಸಂಸಾರ ಎಂಬ ರಥಕ್ಕೆ ನೀನೊಂದು ಗಾಲೆಯಾಗಿ ನಾನೊಂದು ಗಾಲೆಯಾಗಿ ಆ ಪರಮಾತ್ಮನ ಸವಾರದಲ್ಲಿ ಸಾಗಿದಾಗಲೇ ನಮಗೆ ಮುಕ್ತಿ. ನಾವು ನಿಮಿತ್ತ ಮಾತ್ರ. ಸ್ವಾಮಿ, ಇದನ್ನೆಲ್ಲ ನಡೆಸುವನೇ ಆ ಲೋಕೇಶ, ಅವನೇ ಪರಮೇಶ. ಸ್ವಾಮಿ, ಇಷ್ಟೇ ಏಕೆ ಲಕ್ಷ್ಮಿ, ಪತಿರತೆಯ ಪಟ್ಟ ಹೊತ್ತು ದಿಟ್ಟ ಹೆಣ್ಣಾಗಿ ಪತಿಯ ಪಾದ ಸೇವಾಸಕ್ತಳಾಗಿ ಪತಿಯೇ ಸರ್ವಸ್ವ ನನ್ನ ಹೃದಯ ಮಂದಿರದಲ್ಲಿ ನೆಲೆಸಿರುವ ನನ್ನ ಗಂಡನೇ ದೇವರೆಂದು ಮಹಾಸತಿ ಅನುಷ್ಯಾಳಂತೆ ನನ್ನ ಕೀರ್ತಿಯ ಕಳಸವಾದ ನೀನು ರಾತ್ರಿ ಹಗಲನ್ನದಿ ಚಳೆ ಮಳೆ ಎನ್ನದಿ ನನ್ನೊಂದಿಗೆ ಕಷ್ಟಪಟ್ಟು ಕಲ್ಲು ಮುಳ್ಳು ಹೊತ್ತು ಕಸ ಕಡ್ಡಿ ಕಿತ್ತು ಭತ್ತ ಬೆಳೆಯುವ ಹೊಲವನ್ನಾಗಿ ಮಾಡಿದ ನೀನು ಈ ಮನೆಯ ಭಾಗ್ಯ ದೇವತೆ ಲಕ್ಷ್ಮಿ, ಭಾಗ್ಯ ದೇವತೆ. ಹೋಗಿಯಪ್ಪ, ನಿಮ್ಮ ಮಾತಿನಲ್ಲಿ ತುಂಬಾ ಹೊಗಳಿಕೆ ಇದೆ. ಇದು ಹೊಗಳಿಕೆಯ ಮಾತಲ್ಲ ಲಕ್ಷ್ಮಿ, ಆನಂದದಿಂದ ಅಬ್ಬರಸಿ ಹೇಳುವ ಮಾತು. ಹೆತ್ತವರನ್ನು ಕಳೆದುಕೊಂಡ ನನ್ನ ತಮ್ಮ ತಂಗಿಗೆ ನೀನು ಹೆತ್ತ ತಾಯಿಯಾಗಿ ತುತ್ತು ಮಾಡಿ ಉಣಿಸಿ ತಿನಿಸಿ ನನ್ನೊಂದಿಗೆ ಉತ್ತಿ ಬಿತ್ತಲು ಸಹಭಾಗಿಯಾಗಿ ಉತ್ತರ ಕರ್ನಾಟಕದಲ್ಲಿಯೇ ಉತ್ತಮ ರೈತನೆಂದು ಹೆಸರು ಕೊಡಿಸಿದ ನಿನ್ನ ಶಕ್ತಿ ಪ್ರಯತ್ನವು ಇದರಲ್ಲಿಯೇ ಇದೆ. ಅಲ್ಪ ವಿದ್ಯಾವಂತಳಾದ ನಾನು ಮಣ್ಣಿನೊಂದಿಗೆ ನಿಮ್ಮ ಸೇವೆ ಮಾಡಿದೆ. ಇದರಲ್ಲಿ ನನ್ನ ಪ್ರಯತ್ನವೇ. ಇದೇ ಹೆಣ್ಣಿನ ಜೀವನ ಎಂಬುದೆಂದು ಹುಣ್ಣೆಂದು ತಿಳಿದುಕೊಂಡ ತಿಳಿಗೇಡಿ ಗಂಡಸರಿಗೆ ಪ್ರೀತಿ ಬುದ್ಧಿ ಹೇಳಿ ಈ ನಾಡಿನ ನಾಯಕರೆಂಬಂತವರಿಗೆ ಅಂದಿನ ಮಹಿಳಾ ಸಭೆಯಲ್ಲಿ ನೀನು ಸರಿಯಾಗಿ ಉತ್ತರವನ್ನೇ ಕೊಟ್ಟೆ. ಹೆಣ್ಣನ್ನು ಚುಡಾಯಿಸಿ ಚುಡಾಮಣಿ ರತ್ನವನ್ನೇ ಕೊಡುತ್ತೇನೆ ಎಂದು ಹೇಳಿ ಹೆಣ್ಣು ಕುಲ ಮಣ್ಣು ಮಾಡಲು ಹೊಂಟ ಆ ಕಾಮುಕರಿಗೆ ಸರಿಯಾದ ಪಾಠವನ್ನೇ ಕಲಿಸಿದೆ. ಹೆಣ್ಣಿನಿಂದಲೇ ಈ ಜಗತ್ತು, ಹೆಣ್ಣಿನಿಂದಲೇ ತೂಗುತ್ತಿದೆ ಈ ಜಗದ ತೊಟ್ಟಿಲು ಎಂದು ಸಮಸ್ತ ಜನತೆಗೆ ಸಾರಿ ಹೇಳಿ ಕಾಮುಕ ಗಂಡಸರಿಗೆ ತಿದ್ದಿ ಬುದ್ಧಿ ಹೇಳಿ
ಈ ಮಣ್ಣಲ್ಲಿ ಚಿನ್ನ ಬೆಳೆದು ಮಣ್ಣಿನ ಮಕ್ಕಳಾಗಿರಿ ಎಂದು ಕೈ ಎತ್ತಿ ಹೇಳಿದ ನಿನ್ನ ಸತ್ಯದ ಮಾತು ಸರ್ಕಾರಕ್ಕೆ ಮುಟ್ಟಿ ನನಗೆ ಈ ಪ್ರಶಸ್ತಿ ಕೊಡಿಸಿತು. ಆದರೆ ಎಂಬ ಇಂಥ ಮಾತಿಗೆ ನಿಮ್ಮ ಬಾಯಿಂದ ಸಾಕಷ್ಟು ಶಾಲೆ ಕಲಿತು ನಿರುದ್ಯೋಗಿಯಾಗಿ ಕುರಿ ಸಾಕಾಣಿಕೆ ಮಾಡಿಕೊಂಡು ಕುಸ್ತಿ ಆಡುತ್ತಾ ನನ್ನೊಂದಿಗೆ ಮಣ್ಣಲ್ಲಿ ಸಣ್ಣ ಆಗುತ್ತಿರುವ ನನ್ನ ತಮ್ಮ ಭದ್ರನನ್ನು ನಿನ್ನ ಹಿರಿಯ ಮಗನಂತೆ ಕಂಡು ಶಾಲೆ ಕಲಿತು ದೊಡ್ಡ DC ಸಾಹೇಬಳಾಗಿ ಬರ್ತೀನಿ ಎಂದು ಕನಸು ಕಂಡ ನನ್ನ ತಂಗಿ ಭಾಗ್ಯಶ್ರೀಯನ್ನು ನಿನ್ನ ಕಿರಿಯ ಮಗಳಂತೆ ಕಂಡು ಇಂದಿನವರೆಗೂ ನಡೆದು ಬಂದ ನೀನು ಮುಂದೆಯೂ ಹಾಗೆ ನಡೆದುಕೊಳ್ಳುತ್ತೇನೆ ಅಂತ ನನಗೆ ಮಾತು ಕೊಡು ಲಕ್ಷ್ಮಿ, ಮಾತು ಕೊಡು. ಇಲ್ಲಿಯವರೆಗೂ ನನ್ನನ್ನ ಹೊಗಳಿ ಹೊನ್ನ ಶೂಲಕ್ಕೇರಿಸಿದ ತಾವು ಈಗ ನನ್ನಲ್ಲಿ ನಿಮಗೆ ಸಂಶಯದ ಸುಳಿಗಾಳಿಯೇ? ಹಾಗಿದ್ರೆ ಕೇಳಿ, ನಿತ್ಯ ಬೆಳಗುವ ಸೂರ್ಯ ಚಂದ್ರರ ಸಾಕ್ಷಿಯಾಗಿಯೂ ಅಗ್ನಿ ಸಾಕ್ಷಿಯಾಗಿ ನನಗೆ ಮಾಂಗಲ್ಯ ಕಟ್ಟಿದ ನಿಮ್ಮ ಪಾದ ಸಾಕ್ಷಿಯಾಗಿಯೂ ನಿಮ್ಮ ಚರಣ ದಾಸಿಯಾದ ನಾನು ಅವರಿಬ್ಬರನ್ನ ನನ್ನ ಮಕ್ಕಳಂತೆ ಕಾಣುತ್ತೇನೆ. ನಿಮ್ಮ ಹೆಸರು ತರುತ್ತೇನೆ. ಬಾ ಲಕ್ಷ್ಮಿ ಬಾ. ಈ ಸಂಭ್ರಮದ ಸಡಗರದಲ್ಲಿ ಆನಂದದ ಹಡಗು ಹತ್ತಿ ನೀ ಮಿನುಗುವ ತಾರೆಯಾಗಿ ತಳುಕು ಬೆಳಕಿನ ಹಗಲು ಸೂರ್ಯನ ನಕ್ಷತ್ರ ನೀನಾಗಿ ಕಾಲ್ಗೆಜ್ಜೆಯಲ್ಲಿ ಹೆಜ್ಜೆ ಹಾಕುತ್ತಾ ಈ ಸಜ್ಜನ ರೈತನ ಕೈ ಹಿಡಿದು ಆಡಿ ಆನಂದಿಸುವ. ಬರೇ ಮಾತು ಇಲ್ಲ ಅಂತ ಹೇಳೋದಕ್ಕ ನನ್ನ ಚೆಲುವೆ ಬಳಿ ಬಾರೆ ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ಬಾರೆ ನನ್ನ ಸನಿಹಕ್ಕೆ. ನನ್ನ ಬಾಳಿಗೆ ಬೆಳಕಾದೆ ನನ್ನ ಉಸಿರಲಿ ಉಸಿರಾದೆ ನೀರು ನೀರು. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ರಾತ್ರಿ ಕಾದಿದ ಕುಡಿ ನೀನೆ ಕೂಗಿದ ಚಲುವೆ ಚಲುವೆ ನೀನೇನಾ ಹತ್ತ ಇದ್ದ ಅದು ಮನಸ್ಸು ಚಿತ್ರಭಂಗ ಮಾಡೋ ಕನಸು ನಗದಿದೆ ಪರದಾಟ ನಿನಗೆ ಮಹಾರಾಣಿ ನನ್ನ ಜೊತೆಗಾಗಿ ಈ ಹಾಡಿನಂತೆ ನೀ ತಂದೆ ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ ಸೌಂದರ್ಯ ಸುರಸುಂದರಿ ಸುರಲೋ ಪ್ರಕಾಶುತ ನಮಗಾಗಿದೆ ಇದು ಹಾಡಿದೆ ಚಿನ್ನ ಓ ಚಿನ್ನ ನೀನಂದ್ರೆ ನಂಗೆ ತುಂಬಾ ತುಂಬಾ ಇಷ್ಟ ಸಿಹಿ ಮುತ್ತಿನ ಕಾಣಿಕೆ ಈ ಬಾರ ನನ್ನ ಸನಿಹಕ್ಕೆ ಈ ಬಾರ ನನ್ನ ಸನಿಹಕ್ಕೆ ಅಣ್ಣ ಅತ್ತಿಗೆ ಬಾತಮ್ಮ, ಕಾಲೇಜಿನಿಂದ ತಂಗಿನ ಕರೆದುಕೊಂಡು ಈಗ ಬಂದಿಯೇನಪ್ಪ? ಹೌದಣ್ಣ, ನಸುಕಿನ 4 ಗಂಟೆಗೆ ಕುಸ್ತಿ ಪ್ರಾಕ್ಟೀಸ್ ಮುಗಿಸಿ ಮ್ಯಾಲಿನ ಹೊಲಕ್ಕೆ ನೀರು ಹಾಯಿಸಿ ಕಾಲೇಜಿಗೆ ಹೋಗಿ ತಂಗಿಯನ್ನು ಕರೆದುಕೊಂಡು ಬರುತ್ತಲೇ ಎಷ್ಟೊತ್ತಾಯ್ತಣ್ಣ? ಕ್ಲಾಸ್ಗೆ ಫಸ್ಟ್ ಬರೋದ್ರಲ್ಲಿ ಸಂದೇಹವಿಲ್ಲ ಅತ್ತಿಗೆ. ಪರೀಕ್ಷೆ ಚೆನ್ನಾಗಿ ಬಂತೀನಮ್ಮ. ಸೂಪರ್ ಮಾಡಿದೀನಿ. ನಂದೇ ಬರ್ತದ ನೋಡ್ರಿ ಪೇಪರ್. ನನ್ನೆರಡು ಕಣ್ಣುಗಳಂತಿರುವ ನಿಮ್ಮ ಸುಖದ ಸಂತೋಷವೇ ನನ್ನ ಸಂತೋಷ. ಆ ದೇವರು ಸದಾ ನಮ್ಮನ್ನು ಹೀಗೆ ಇಟ್ಟಿರಲಿ. ನನಗೂ ಅಷ್ಟೇ ಅಣ್ಣ. ಧರ್ಮರಾಜನಂತಿರುವ ನಿಮ್ಮ ಈ ಧರ್ಮ ನೀತಿಯಲ್ಲಿ ನಾನು ಭೀಮನಂತೆ ಪರಿಪಾಲಿಸಿ ಸದಾ ನಿಮ್ಮ ನಿಷ್ಠೆಯಲ್ಲೇ ಬದುಕುತ್ತೇನಣ್ಣ. ನಿಮ್ಮ ನಿಷ್ಠೆಯಲ್ಲೇ ಬದುಕುತ್ತೇನೆ. ರಾಮ ಸೀತೆಯಂತಿರುವ ನಿಮ್ಮ ಪವಿತ್ರ ಪಾದದಲ್ಲಿ ಆ ರಾಮ ಸೇವಕ ಹನುಮನಂತೆ ಹಣೆ ಇಟ್ಟು ಆ ಲಕ್ಷ್ಮಣನಂತೆ ಬೆಂಬಲವಿಟ್ಟು ಶ್ರೀರಾಮ ಪಾದಕ್ಕೆ ಹೊತ್ತ ಆ ಭರತನಂತೆ ನಾನು ನಿಮ್ಮ ಶ್ರೀಪಾದ ಹೊತ್ತು ಈ ಮಣ್ಣಿನ ಋಣ ತೀರಿಸುತ್ತೇನಣ್ಣ. ಈ ಮಣ್ಣಿನ ಋಣ ತೀರಿಸುತ್ತೇನೆ. ಇಂತಹ ಪವಿತ್ರ ಭಕ್ತಿಯಿಂದ ನಡೆದಿದ್ದಕ್ಕೆ ನಿಮ್ಮಣ್ಣನವರಿಗೆ ಸರ್ಕಾರ ರೈತ ಪ್ರಶಸ್ತಿ ನೀಡಿದೆಯಪ್ಪ. ಆ ಸುದ್ದಿಯನ್ನು ಕೇಳಿ ರಭಸದಿಂದ ಕುದುರೆಯನ್ನೇರಿ ಬಂದೆ ಅತ್ತಿಗೆ. ದಾರಿಯುದ್ದಕ್ಕೂ ನನ್ನ ಅಣ್ಣನ ಜೈಘೋಷದ ಸುದ್ದಿ ಕೇಳಿ ಆ ಕೆಟ್ಟ ಚಕ್ರವರ್ತಿ ತನ್ನ ಕರ್ಕಸದ ಮಾತಿನಲ್ಲಿ ಅಣಕಿಸುವುದನ್ನು ಕಂಡು ನಾ ಅವಸರದಿಂದ ನಿಮ್ಮ ಸಂತೋಷಕ್ಕೆ ಬಂದೆ ಅತ್ತಿಗೆ, ನಿಮ್ಮ ಸಂತೋಷಕ್ಕೆ ಬಂದೆ. ಹೌದು ಸಹೋದರ, ಈ ಪ್ರಶಸ್ತಿಗೆ ಪೈಪೋಟಿ ಮಾಡಿದ ಆ ಚಕ್ರವರ್ತಿ ಚಂದ್ರಕಾಂತ ಸೇಡಿನ ಬಿರುಗಾಳಿ ಬೀಸಿದರೂ ಬೀಸಬಹುದು. ಹೌದಪ್ಪ, ಯಾಕೆಂದ್ರೆ ನಾವು ಜಮೀನ್ದಾರು. ನಮ್ಮಂಥವರ ಮನೆತನದ ಮೇಲೆ ಅವರ ಒಂದು ಕೆಂಗಣ್ಣು ಇದ್ದೇ ಇದೆ. ಅದಕ್ಕಾಗಿ ನನ್ನದೊಂದು ಮಾತು ಕೇಳು ಸಹೋದರ. ಒಂದೇ ಕಣ್ಣ, ನಿನಗಾಗಿ 1000 ಮಾತನ್ನಾದರೂ ಹೇಳು, ಅದನ್ನು ನಾನು ನಡೆಸಿಕೊಡುತ್ತೇನೆ.
ನಮ್ಮ ಹೆತ್ತವರ ಹೆಸರು ಜೀವಂತವಾಗಿ ಉಸಿರಾಡಬೇಕಾದರೆ ನನ್ನ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ನೀನಾಡಿದ ನುಡಿಯನ್ನ ನನ್ನ ಹೃದಯ ಮಿಡಿತದಲ್ಲಡಗಿಸಿಕೊಂಡು ನೀನು ಬೆರಳು ಮಾಡಿ ತೋರಿಸಿದ ಆ ಕೆಲಸವನ್ನ ಅರೆ ಕ್ಷಣದಲ್ಲಿ ಹೊತ್ತು ತರ್ತೀನಿ. ಹೇಳಣ್ಣ ಅದಾವ ಮಾತು. ಧರ್ಮ ರಕ್ಷಿತೋ ರಕ್ಷಿತ ಎಂಬಂತೆ ಧರ್ಮವನ್ನು ನಾವು ಕಾಪಾಡಿದರೆ ಅದು ನಮ್ಮನ್ನು ಕಾಪಾಡುತ್ತದೆ. ಅನೇಕ ತಲೆಮಾರಿನಿಂದ ಉಳಿಸಿಕೊಂಡು ಬಂದ ಈ ಜಮೀನ್ದಾರನ ಮನೆಯ ಕೀರ್ತಿ ಉಳಿಯಬೇಕಾದರೆ ನೀನು ನಿತ್ಯ ಸತ್ಯಕ್ಕೆ ಹೆಗಲು ಕೊಟ್ಟು ನ್ಯಾಯ ನೀತಿ ಧರ್ಮವೇ ನನ್ನುಸಿರೆಂದು ಕೂಗಿ ಬಸವೆಳೆದು ಬದುಕುವ ಬಡವರನ್ನು ಎತ್ತಿ ಹಿಡಿದು ನಿತ್ಯ ಕಾಮಿನಿ ಕಾಂಚನದ ಲಂಚ ಕರ್ಮಿಗಳನ್ನು ಸೆದೆಬಡಿದು ಶೂರನಾಗಿ ಧೀರನಾಗಿ ದರಿದ್ರ ರೌಡಿಗಳಿಗೆ ನೀ ವೀರಭದ್ರನಾಗಿ ಹೆಣ್ಣಿನ ಶೀಲಕ್ಕೆ ಕೈ ಹಾಕುವ ಕಾಮುಕರಿಗೆ ಶಿವನ ಉರಿಗಣ್ಣಾಗಿ ರಾತ್ರಿ ಹಗಲನದಿ ಭೂತಾಯಿಗೆ ಬೆವರು ಸುರಿಸಿ ಸೇಡಿಗಾಗಿ ಸೆಟ್ಟು ಹೊಡೆದು ಈ ಕಾವೇರಿ ತಾಯಿಯ ಮಗನಾಗಿ ಬಾಳಬೇಕು. ಇದಾವ ದೊಡ್ಡ ಮಾತು ಹೇಳ್ತಿದ್ದೀಯಣ್ಣ ಈ ನಿನ್ನ ತಮ್ಮನಿಗೆ. ನೀನು ಈಗಲೇ ಬೇಕೆಂದರೆ ಹೇಳಣ್ಣ, ಕಾಡಿಗೆ ಹೋಗಿ ಹುಲಿಯ ಹಾಲನ್ನೇ ತಂದು ಕೊಡುತ್ತೇನೆ. ನೀನಾಡಿದ ಈ ನುಡಿ ನಡೆಸುವುದಕ್ಕೆ ಈ ಭೂಮಂಡಲವೇ ಬಿರಿಯಲಿ, ಆ ಸೂರ್ಯ ಚಂದ್ರನೇ ನನಗೆ ಕತ್ತಲೆ ಕವಿದು ದಿಕ್ಕು ತಪ್ಪಿಸಲಿ, ಆ ಕತ್ತಲೆಯ ಪೊರೆ ಹರಿದು ಆ ಹರಣ ಸಾಕ್ಷಿಯಾಗಿಯೂ ನೀ ಹೇಳಿದ ಕೆಲಸವನ್ನ ಮಾಡಿ ತೋರಿಸ್ತೀನಿ. ಅಣ್ಣ, ಸಿಕ್ಕಂತೆ ಹಿಂಡು ಕುರಿ ಹಾಲು ಕುಡಿದು ಗಂಡು ಗಚ್ಚಿ ಹಾಕಿ ಗರಡಿಯಲ್ಲಿ ಶೇಡಿಗಾಗಿ ಶಬ್ದ ಬಾರಿಸಿದ ಈ ನಿನ್ನ ತಮ್ಮ ಅದಕ್ಕಾಗಿಯೇ ಪಣ ತೊಟ್ಟಿದ್ದಾನಣ್ಣ, ಅದಕ್ಕಾಗಿಯೇ ಪಣ ತೊಟ್ಟಿದ್ದಾನೆ. ತಮ್ಮ ಕೇಳಣ್ಣ, ಈಗ ನೀನು ನನ್ನ ಮಾತುಗಳನ್ನು ನಿತ್ಯ ಸತ್ಯದ ತೆನೆ ಮೇಲೆ ಕಾಲಿಟ್ಟು ಮೆರೆಯುವ ನರಹಂತಕರಿಗೆ ನಾ ನರ ನಾಗರನಾಗಿ ಹೆಣ್ಣೆ ಜಗದ ಕಣ್ಣೆಂಬುದನ್ನು ಮರೆತು ಮಾತೆಯರ ಕುಂಕುಮ ಭಾಗ್ಯಕ್ಕೆ ಭಂಗ ತಂದ ಆ ಬೇವರ್ಷಿ ಮಕ್ಕಳಿಗೆ ನಾ ವೀರಭದ್ರನಾಗಿ ಧರ್ಮವನ್ನೇ ದಾರಿ ತಪ್ಪಿಸಿ ಕರ್ಮದ ಹೆಗಲೇರಿ ಗೋಕಾಶಿ ನಗುತ್ತಿರುವ ಆ ದರಿದ್ರ ಭೂತಗಳಿಗೆ ನಾ ಶಿವನ ತ್ರಿಶೂಲವಾಗಿ ಬಡವರ ಬಿಸಿ ರಕ್ತವನ್ನೇ ಕುಡಿದು ತಮ್ಮ ಘಟವನ್ನೇ ಗಟ್ಟಿಯಾಗಿಸಿಕೊಂಡ ಚಕ್ರವರ್ತಿಯಂತವರಿಗೆ ನಾ ಕೆರಳಿದ ಸರ್ಪವಾಗಿ ನಿಮ್ಮ ಧರ್ಮವನ್ನೇ ದಾರಿ ತಪ್ಪಿಸಲು ಬಂದವರಿಗೆ ನಾ ಕಾಳ ಭೈರವನಾಗಿ ಈ ಬ್ರಹ್ಮಾಂಡವನ್ನೇ ಪುಟ ಮೇಲು ಮಾಡಲು ಹೊರಟವರ ಬಿಸಿ ರಕ್ತದೊಂದಿಗೆ ಈ ನಿಮ್ಮ ಪವಿತ್ರ ಪಾದ ತೊಳೆದಿದ್ದರೆ ನಾನಿನ್ನ ತಮ್ಮ ವೀರಭದ್ರನೆಯಲ್ಲಣ್ಣ, ವೀರಭದ್ರನೆಯಲ್ಲ. ಇದಕ್ಕೆ ನಿಮ್ಮ ಶ್ರೀಚರಣವೇ ಸಾಕ್ಷಿ ಅಣ್ಣ, ಇದು ನಿಮ್ಮ ಪಾದದಾಣೆಗೂ ಸತ್ಯ. ಹೇಳು ಸಹೋದರ, ನಿನ್ನನ್ನು ನನ್ನ ತಮ್ಮನಾಗಿ ಪಡೆದ ನನ್ನ ಜನ್ಮ ಸಾರ್ಥಕವಾಯಿತಪ್ಪ, ಸಾರ್ಥಕವಾಯಿತು. ನೀನು ನನ್ನ ಮೈದನಲ್ಲಪ್ಪ, ನನ್ನ ಹಿರಿ ಮಗ. ಇಬ್ರು ಅಣ್ಣಂದ್ರಿಗೆ ಮುದ್ದಿನ ತಂಗಿಯಾಗಿ ನಾನು ಹುಟ್ಟಿದ್ನಲ್ಲ, ನನ್ನ 7 ಜನ್ಮದ ಪುಣ್ಯವೆಂದ್ರೂ ತಪ್ಪಾಗ್ಲಾರ್ದು ಅತ್ತಿಗೆ. ಹೌದೇನಮ್ಮ ತಂಗಿ, ನಿನ್ನನ್ನು ಓದಿಸಿ ದೊಡ್ಡ ಸಾಹಿತ್ಯನ್ನಾಗಿ ಮಾಡಿ ಓದಿಸೋ ಸಂತೋಷ ಸಾಕಾಗೈತೆ. ಒಂದ್ ಒಳ್ಳೆ ವರ ನೋಡಿ ಮದುವೆ ಮಾಡ್ಬೇಕು ಅನ್ನೋದ ನಮ್ಮ ಮಾತಿಗೆ. ಒಂದೇ ದಿನ ನಿಮ್ಮಿಬ್ಬರ ಮದುವೆಯನ್ನು ಮಾಡಿಬಿಡುತ್ತೇನೆ. ಬನ್ನಿರಿ, ಈ ಹರುಷದ ಹೊನಲ ಬೆಳಕಿನಲ್ಲಿ ನನ್ನೊಂದಿಗೆ ಹೆಜ್ಜೆ ಹಾಕುತ್ತಾ ಹಾಡುತ್ತಾ ಬನ್ನಿ. ಏನಂತ ನೀನು ಹಾಡು ಹೇಳ್ಬೇಕಂದಲ್ಲ, ಹಾಡು ಹೇಳ್ಬೇಕಂದಲ್ಲ. ನನ್ನ ಬಂಗಾರದಂತ ತಂಗಿ ಮಗೆ ಹಾಡಾಗಲಿ, ಸುಖ ಸಂತೋಷವೆಲ್ಲ ಬಾಳು ಬೆಳಕಾಗಲಿ, ದೈವ ತಂದಂತವರ ನಿಂಗೆ ಈ ಅಣ್ಣನೆಂದು ನನ್ನ ಬಂಗಾರ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನ ಕುಣಿದಾಡಲಿ, ಬಾಳು ಹಾಡಾಗಲಿ.
ಎಲ್ಲಿ ಹಚ್ಚಿ ನೀರು ಹಾಕಿ ಹೂವ ಮುಡಿಸಿ ನಾನು ನಲಿಗೆ ಕುಂಕುಮ ಹಚ್ಚಿ ಅಕ್ಕಟ ಹಾಕಿ ಸೀರೆ ಮುಡಿಸಿ ನಾನು ನಲಿಗೆ ತಂಗಿ ನಿನ್ನ ಶ್ರೀಗಂಧದ ಮಂಟದ ಮಲಗಿಸುವೆ ಪಕ್ಕದ ಕುಳಿತು ಜೋಗುಳ ಹಾಡಿ ಲಾಲಿ ಹಾಡುವೆ ನಿನಗೆ ಲಾಲಿ ಹಾಡುವೆ ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ ನಾನು ಹರಿದಾಡಲಿ ಬಾಳು ನಲಿದಾಡಲಿ ದೈವ ತಂದಂತವರ ನನ್ನ ಬಂಗಾರ ನನ್ನ ಬಂಗಾರ ಸುಖ ಸಂತೋಷ ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ ನೀನು ನಲಿದಾಡಲಿ ಬಾಳು ಬೆಳಕಾಗಲಿ ಮಾಮೂಲಿಯಲ್ಲಿ ದಿನವೂ ಚೈತ್ರವೇ ಬೆಳದಿಂಗಳಲ್ಲಿ ಪ್ರೀತಿ ತರಲು ಸಾಧ್ಯವೇ ನಮ್ಮ ಮನೆಯಲ್ಲಿ ದಿನವೂ ಚೈತ್ರವೇ ಬೆಳದಿಂಗಳಿಗೆ ಪ್ರೀತಿ ಕರಗಲು ಸಾಧ್ಯವೇ ಪ್ರೀತಿಯ ಪರಮಾನ ನಮ್ಮ ಮನೆಯಲ್ಲಿ ದಿನವೂ ಚೈತ್ರವೇ ಬೆಳದಿಂಗಳಿಗೆ ಪ್ರೀತಿ ಕರಗಲು ಸಾಧ್ಯವೇ ಚುಕ್ಕಿ ತಾರೆಗಳ ತಟವಿ ಪ್ರೀತಿ ಹೆಜ್ಜೆಗೂಡಿನಲ್ಲಿ ಕೈತುತ್ತಿನ ಕವಿ ಚುಕ್ಕಿ ತಾರೆಗಳ ತೋಟವೇ ಸಿಹಿ ಹಕ್ಕಿ ಗೂಡಿನಲ್ಲಿ ಜನ್ಮದಿಂದ ಬಂದ ಸಂಸಾರ ಚುಕ್ಕಿ ತಾರೆಗಳ ತಟವಿ ಪ್ರೀತಿ ಹೆಜ್ಜೆಗೂಡಿನಲ್ಲಿ ಕೈತುತ್ತಿನ ಕವಿ ತಂಗಿ ಮಗುವಾದಳು ನಮಗೆ ಬೆಳಕಾದಳು ಸಂತೋಷ ಆಯ್ತಾ ಎಲ್ಲರಿಗೂ ಈಗ ಸಮಾಧಾನ ನಡೀರಿ ಇರ್ಲಿ ಬಿಡಮ್ಮ
ನಿಮ್ಮ ಅಣ್ಣ ತುಂಬಾ ದಣಿದಿದ್ದಾರೆ, ನಡೀರಿ ಮೊದಲು ಊಟ ಮಾಡಿ. कौन रे उन्हें ಸುಖದ ಸುಪ್ಪತ್ತಿಗೆಯಲ್ಲಿ ಹಣದ ಜನತ್ಕಾರದಿಂದ ಕುಬೇರನಾಗಿ ಜೈಕರಿಸಿದ ಮೆರೆಯಬೇಕೆಂದರೆ ಅರಳಿದ ಪುಷ್ಪದಂತೆ ನೆಗೆ ಬೀರಿ ಈ ಲಕ್ಷ್ಮೀಕಾಂತನ ಜಾಲದಲ್ಲಿ ಬಿದ್ದಳಲ್ಲ ಆ ಭಾಗ್ಯಶ್ರೀ. ಆಹಾ, ಏನಿವಳ ಚಲುವಿನ ಚಿತ್ರಪಟ! ಯಾವ ಪುಟವನ್ನು ತಿರುವಿ ಹಾಕಿ ನೋಡಿದರು ಚಿಟ್ಟೆಯಂತೆ ಹಾರಿ ಆಕ್ರಮಿಸುತ್ತಿರುವಲ್ಲ ಈ ಲಕ್ಷ್ಮೀಕಾಂತನ ಮನವನ್ನು. ಭಾಗ್ಯಶ್ರೀ, ಅಪ್ಪಟ ಸುಂದರಿಯಾಗಿ ತವರಿನಲ್ಲಿ ಅವಿತುಕೊಂಡರು ಈ ಲಕ್ಷ್ಮೀಕಾಂತನ ಜಾಲದಲ್ಲಿ ಬೀಳಲೇಬೇಕು. ರಂಗನಾಥ, ಈ ಲಕ್ಷಾಧೀಶರ ಚದುರಂಗದಾಟದ ಮುಂದೆ ನಿನ್ಯಾವ ಆಟವು ನಡೆಯಲಾರದೆಂದು ತಿಳಿದುಕೋ. ನಾನೇ ಜಮೀನ್ದಾರನೆಂಬ ಜಂಬದಿಂದ ಪ್ರಶಸ್ತಿ ಪಡೆದ ನಿನ್ನ ಕೀರ್ತಿ ಎಂಬ ಹಡಗಿಗೆ ನನ್ನ ಮೋಡಿ ಎಂಬ ಬಾಂಬ್ ಸ್ಫೋಟ ಮಾಡಿ ಸುರಲೋಕದಿಂದ ತೆರೆಗಿಳಿದು ಬಂದ ಸುಕೋಮಲ ಪಾರಿಜಾತ ಪುಷ್ಪಲಿನ ತಂಗಿ ಭಾಗ್ಯಶ್ರೀಯನ್ನು ನನ್ನ ನಂಬರದ ಅರಗಿಣಿಯನ್ನಾಗಿಸಿಕೊಂಡು ಅವಳ ವರ ಪುರುಷನಾಗಿ ಅಕ್ಕರೆ ನಾಡಿನ ಸಕ್ಕರೆ ಸಿಹಿ ಚಕ್ರವರ್ತಿ ಚಂದ್ರಕಾಂತನ ತಮ್ಮ ಲಕ್ಷ್ಮೀಕಾಂತನ ಈ ನಾಟಕದ ನಾಯಕನೆಂದೆನಿಸಿಕೊಳ್ಳದಿದ್ದರೆ ನನ್ನ ಹೆಸರು
ಿ